ಇರುವುದನ್ನು ಪಡೆದೇ ಪಡೆದು ನಾನು ಮದುವೆಯಾಗುವುದಾದರೆ ನನ್ನನ್ನು ಬಿದ್ದು ತಂದ ಭೀಷ್ಮನನ್ನು ಹುಡುಕಬೇಡ ಅಂಬೆ ಹುಡುಕಬೇಡ. ದೇವವ್ರತನು ಭೀಷ್ಮನಿಸಿದ್ದು ನನ್ನ ಲೋಕೋತ್ತರ ಬಾಲಕನಿಗೆ. ತಂದೆಗಾಗಿ ಹೆಣ್ಣನ್ನು ತರುವಲ್ಲಿ ನಾನು ಹೆಣ್ಣಿನಿಂದಲೇ ಹೋಗು. ನಿನ್ನ ಅಂತರಂಗವನ್ನು ಅರಳಿಸಿದ ಸೌಭಾಗ್ಯಪತಿ ಸಾಲನಲ್ಲಿಗೆ ತೆರಳು. ಈ ಬರುವ ದಾರಿಯಲ್ಲಿ ಹೂ ಚೆಲ್ಲುತ್ತಾ ಆತ ನಿನಗಾಗಿ ಕಾದಿರಬಹುದು. ಹೋಗು. ನೀನು ನಿಜವೇ? ಸಾಳು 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 ನಿಲ್ಲು. ಮುಂದಡಿಯಿಡದಿರುವಂಬೆ. ಸಾಲ್ವನ ಕನಸಿನ ಸೌಧ ಇಂದು ಕುಸಿದಿದೆ. ನಿನಗಾಗಿ ಮೀಸಲಿಟ್ಟ ನನ್ನ ಅಂತರಂಗದ ಕದ ಇಂದು ಮುಚ್ಚಿದೆ. ಭೀಷ್ಮನಿಂದ ತೊರೆದ ಅಂಬೆಗೆ ಇಲ್ಲಿ ಅವಕಾಶವಿಲ್ಲ. ಹೂವಿನಿಂದ ಹೂವಿಗೆ ಹಾರುವ ದುಂಬಿ ನೀನು, ವ್ಯಭಿಚಾರಿ. ಏನು? ಇಲ್ಲ, ನನ್ನನ್ನು ನಂಬು, ನನ್ನನ್ನು ನಂಬು. ಭೀಷ್ಮ, ನೀನು ನನ್ನ ಬದುಕನ್ನು ನರಕವಾಗಿಸಿದೆ. ಹೃದಯದ ಭಾಷೆ ಅರ್ಥವಾಗದ ಪಶು ನೀನು. ನಿನ್ನ ಈ ವರ್ತನೆಯಿಂದ ಹೆಣ್ಣು ಅಲ್ಲದ ಗಂಡು ಅಲ್ಲದ ಚಂಡ ಎನಿಸಿರುವೆ. ಈ ಜನ್ಮದಲ್ಲಿ ಇಲ್ಲದಿದ್ದರೇನಾಯಿತು? ಮುಂದಿನ ಜನ್ಮ ಎಂದಿರುವುದೇ ಆದರೆ ಹೆಣ್ಣು ಅಲ್ಲದ ಗಂಡು ಅಲ್ಲದ ಮತ್ತೊಂದಾಗಿ ಹುಟ್ಟಿ ಬಂದು ನಿನ್ನನ್ನು ಕೊಲ್ಲುತ್ತೇನೆ. ಬದುಕಿನಲ್ಲಿ ನನಗುಳಿದಿರುವುದು ಒಂದೇ ಒಂದು ಆಸೆ, ನನ್ನ ಹಗೆಯಾದ ನಿನ್ನ ಹಗೆ ಕಾಣುವುದು. ಕೇಳು ಭೀಷ್ಮ, ತೋರುತ್ತಿರುವ ಅಗ್ನಿಕುಂಡದಲ್ಲಿ ಬಿದ್ದು ದಗ್ಧಳಾಗಿ ಹೋಗುತ್ತೇನೆ, ದಗ್ಧಳಾಗಿ ಹೋಗು. ಉರಿ ಭೀಷ್ಮ, ಉರಿ. ಈ ಸುಡುತ್ತಿರುವ ಬೆಂಕಿಯು ನನ್ನ ಕಾಲುಗಳನ್ನು ಸುಡುತ್ತಿದೆ, ನನ್ನ ಕಾಲುಗಳನ್ನು. ಈ ಕಾಲುಗಳು ಹಸ್ತಿನೆಯ ಹೊಸ್ತಿನನ್ನು ದಾಟಿ ಬರದೆ ಹೋಗಿದ್ದ ಈ ಕಾಲುಗಳು. ಆದರೆ ನೀನು ನನ್ನನ್ನು ವಂಚಿಸಿಬಿಟ್ಟೆಯ. ಕೇಳು ಭೀಷ್ಮ, ದ್ವೇಷವನ್ನು ಹೆಚ್ಚಿಸುವ ಹೆಣ್ಣೊಬ್ಬಳು ನಿನ್ನ ಮನೆಯ ಹೊಸ್ತಿನ ದಾಟಿ ಬರುತ್ತಾಳೆ. ಉರಿ ಉರಿ ಭೀಷ್ಮ, ಈ ಸುಡುತ್ತಿರುವ ಬೆಂಕಿಯು ನನ್ನ ತೊಡೆಗಳನ್ನು ಬಿಡುತ್ತದೆ, ನನ್ನ ತೊಡೆಗಳನ್ನು ಸುಡುತ್ತಿದೆ. ಇದೇ ತೊಡೆಗಳನ್ನು ಮುದ್ದಾದ ಮಕ್ಕಳನ್ನು ಹೆಚ್ಚು ಹೊತ್ತು ಆಡಿಸಬೇಕೆಂದಿದೆ. ಆದರೆ ನೀನು ನನ್ನ ಕನಸುಗಳನ್ನು ನರಕವಾಗಿಸಿಬಿಟ್ಟೆಯಾ? ಕೇಳು ಭೀಷ್ಮ, ನಿನ್ನ ಮನೆತನದ ಹೆಣ್ಣು ಮಕ್ಕಳು ತಾಯ್ತನದ ಸುಖವೇ ಸಿಗದೆ ಹೋಗಲಿ, ಮಕ್ಕಳೆಲ್ಲ ತೊಡೆ ಮುರಿದು ಸಾಯಲಿ. ಉರಿ ಭೀಷ್ಮ, ಉರಿ. ನೋಡು, ಪೂರ್ಣವಾಗಿ ಕರ್ತಳಾಗಿ ಹೋಗುತ್ತಿದ್ದೇನೆ. ಇನ್ನೊಂದ ಹೆಣ್ಣಿನ ಶಾಪವಿದು. ಎಂದಿಗೂ ಬಿಡದು, ಎಂದಿಗೂ ಬಿಡದು, ನಿನ್ನನ್ನು ಬಿಡದು. ಧನ್ಯವಾದ.